ನಮಸ್ಕಾರ ಕನ್ನಡ ಬಾಂಧುಗಳಿಗೆ, ಎಲ್ಲ ಕನ್ನಡ ಸಮಸ್ತ ಕರ್ನಾಟಕದ ಜನತೆಗೆ ನಾನು ಉದಯ್ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈಗ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಎಲ್ಲರೂ ಕನ್ನಡದ ಜನತೆಗಾಗಿ ನಾನೊಂದು ಶುಭವನ್ನು ಹಾರೈಸ್ತಾ ಇದ್ದೇನೆ. ಹಾಗೆ ಕನ್ನಡದ ಉಳಿವಿಗಾಗಿ ಹೋರಾಟ ಮಾಡಿದಂಥ ಹಲವಾರು ಮಹನೀಯರಿದ್ದಾರೆ. ಆಲೂರು ವೆಂಕಟರಾವ್ ಸಾರ್ರಿಂದ ಹಿಡಿದು ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರು ಹಾಗೂ ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಬಹಳ ದೊಡ್ಡ ದೊಡ್ಡ ನೇತಾಗಳು ಹಾಗೂ ಇನ್ನಿತರ ಬಹಳಷ್ಟು ಜನ ಇದ್ದಾರೆ. ಇಂಥವ್ರಿಗೆಲ್ಲರ ದೇವರು ಸದ್ಗತಿಯನ್ನು ಕೊಡಲಿ, ಮಡಿದಂಥವ್ರಿಗೆ. ಹಾಗೂ ಅವರು ಮತ್ತೆ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬರಲಿ. ಹಾಗೂ ನಾನು ಜಯ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಉಪಾಧ್ಯಕ್ಷನಾಗಿ ನಾವೆಲ್ಲ ಒಂದು ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆಯಿಂದ ಈ ಒಂದು ಕನ್ನಡದ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ತಾವುಗಳು ಆಚರಿಸಬೇಕು. ಹಾಗೂ ನಾವು ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಪರಿಸರವಾದಿಯಾಗಿ ನಮ್ಮ ಮಾನ್ಯ ಸಂಸ್ಥಾಪಕರಾದಂಥ ಗುಣರಂಜನ್ ಶೆಟ್ಟಿಯವರು ಪ್ರತಿಯೊಂದು ಕೆಲಸಗಳಲ್ಲಿ ನಿಷ್ಠೆಯನ್ನು ತೋರಿ ಕನ್ನಡದ ಪ್ರತಿಯೊಂದು ಕೆರೆಗಳು, ಹಳ್ಳಗಳು, ಪ್ರತಿಯೊಂದು ಮರ ಗಿಡಗಳನ್ನು ಬೆಳೆಸುವಲ್ಲಿ ಅಥವಾ ಕೆರೆಗಳನ್ನು ದತ್ತು ತಗೊಳ್ಳುವಲ್ಲಿ ಇಂಥ ಮಹತ್ತರ ಕಾರ್ಯಗಳನ್ನು ಮಾಡಿದರೆ ಅವ್ರ ಜೊತೆ ನಾವೂ ಸೇರಿಕೊಂಡು ಇಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ಕನ್ನಡದ ಜನತೆಗೆ ಒಳ್ಳೆ ಕನ್ನಡದ ಸಂರಕ್ಷಣೆಯನ್ನು ಮಾಡಿ ನವೆಂಬರ್ 1 ನಮಗೆಲ್ಲ ಏನಂದರೆ ಮಾನ್ಯ ದೇವರಾಜ ಅರಸರವರು ಮೈಸೂರು ಪ್ರಾಂತ್ಯ ಇದ್ದಿದ್ದನ್ನು ಅಲ್ಲಲ್ಲಿ ಹೊಡೆದು ಕನ್ನಡ ಭಾಷೆ ಮಾತಾಡೋ ಜನರನ್ನೆಲ್ಲ ಸೇರಿಸಿ ಅವತ್ತು ನಮಗೆ ಕರ್ನಾಟಕ ಅಂತ ಒಂದು ಹೆಸರನ್ನು ಕೊಡಿಸಿದ್ರು. ಆ ಕರ್ನಾಟಕದಲ್ಲಿ ಬಹಳಷ್ಟು ಬದಲಾವಣೆಗಳಾಯಿತು. ಇತ್ತೀಚೆಗೆ 1956ರಿಂದ ಇದುವರೆಗೂ ಕರ್ನಾಟಕದಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. ಇವತ್ತು ವಿಶ್ವದಲ್ಲೇ ಕರ್ನಾಟಕದಲ್ಲಿ ಅದು ಬೆಂಗಳೂರು ಅಂತೂ ಸಾಫ್ಟ್ವೇರ್ ಇದರಲ್ಲಿ ಬಹಳಷ್ಟು ಇಂಪ್ರೂವ್ ಆಗಿದೆ. ಹಾಗಾಗಿ ನಮ್ಮ ಕರ್ನಾಟಕದ ಹೆಸರು ಪ್ರತಿಯೊಂದು ಕಡೆ ವಿಶ್ವದೆಲ್ಲೆಡೆ ಇದೆ. ಅದನ್ನೇ ಇನ್ನೂ ನಾವು ಜಾಸ್ತಿಯಾಗಿ ಮಾಡಬೇಕು. ಕರ್ನಾಟಕ ಜನತೆ ಪ್ರತಿಯೊಂದು ವಿಚಾರದಲ್ಲೂ ಒಳ್ಳೆ ವಿಚಾರಗಳನ್ನು ನೆನೆಸ್ಕೊಂಡು ಆ ಕೆಲಸ ಕಾರ್ಯಗಳನ್ನು ಕಾರ್ಯಗತ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೇನೆ. ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಉದಯ್ ಶೆಟ್ಟಿ. ಎಲ್ರಿಗೂ ಒಳ್ಳೆಯದಾಗಲಿ, ಕನ್ನಡ ಸಮಸ್ತ ಜನರಿಗೆ ಒಳ್ಳೆಯದಾಗಲಿ. ಇಷ್ಟೆಲ್ಲ ಹೇಳ್ತಾ ಕೊನೆಯಲ್ಲಿ ನನ್ನೊಂದು ನಿವೇದನೆ. ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗನೆಂಬ ಹೆಮ್ಮೆ ಸೊಗಸು, ನಮ್ಮಲ್ಲಿ ಕನ್ನಡವನ್ನು ಬಳಸು, ಎಲ್ಲೆಲ್ಲೂ ಕನ್ನಡವನ್ನು ಉಳಿಸು ಅಂತ ಪ್ರತಿಯೊಂದು ಕನ್ನಡಿಗರಿಗೂ ನನ್ನ ಒಂದು ವಿನಂತಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡಿಗರಿಗೆಲ್ಲ ಒಳ್ಳೆಯದಾಗಲಿ, ಜಯವಾಗಲಿ. ಕನ್ನಡಾಂಬೆ ಜೈ ಭುವನೇಶ್ವರಿ ತಾಯಿ.